ನರ್ತನೆ ಇದನ್ನೆಲ್ಲ ಕಂಡು ನಾನು ಮೈಮರೆತು ಹೋಗ್ತಂತಾಗುತ್ತೇನೆ. ಅದರಂತೆ ಈ ಲತೆ ಬಳ್ಳಿಗಳನ್ನು ನೋಡ್ತಾ ಇದ್ರೆ, ಈ ಸುಂದರ ಸರೋವರವನ್ನು ನೋಡಿ ನನ್ನ ಮೈಯಲ್ಲಿರುವ ಈ ರೋಮಾಂಚನವನ್ನು ಹೇಳೋಕೆ ಆಗ್ತಿಲ್ಲ. ಒಂದೇ ಸವನೆ ಈ ಸರೋವರವನ್ನು ನೋಡಬೇಕೆಂದು ತುಂಬನೇ ಮನ ಹಾತೊರಿತಾ ಇದೆ. ಸುಜಾತ, ಅಸ್ತಮಿಸುವ ಸೂರ್ಯನ ಸುವರ್ಣ ಕಿರಣಗಳಲ್ಲಿ ಅದೆಷ್ಟು ಸೊಗಸಾಗಿ ಕಾಣುತ್ತಿದೆ ಈ ಬನದ ಸಿರಿ. ನಿಜ ಸ್ವಾಮಿ, ಸುಂದರವಾಗಿ ಪುಷ್ಪಗಳಿಂದ ಕೂಡಿಕೊಂಡಿದೆ ಈ ಲತೆ ಬಳ್ಳಿಗಳು. ಅದರಂತೆ ಮಂಜುಳ ಧ್ವನಿಯಿಂದ ಕೂಡಿಕೊಂಡಿದೆ ಈ ಹಕ್ಕಿ ಪಕ್ಷಿಗಳ ಧ್ವನಿ. ಸುಜಾತ, ಹಾಗೋ ಅಲ್ಲಿ ನೋಡು, ಆ ಮರದ ಕೊಂಬೆಯ ಮೇಲೆ ಕುಳಿತುಕೊಂಡು ಒಂದಕ್ಕೊಂದು ಚುಂಬನ ಕೊಡುತ್ತಿರುವ ಆ ಚಕೋರ ಪಕ್ಷಿಯ ಜೊತೆ ಅದಾವ ಸಂಗತಿ ಸೂಚಿಸುತ್ತಿರಬಹುದು. ಜಗದ್ರಂಗ, ಈ ಭೂಮಿ ಮೇಲೆ ಹುಟ್ಟಿರೋ ಪ್ರತಿಯೊಂದು ಜೀವಿಗಳು ಅನ್ಯೋನ್ಯವಾಗಿ ಜೀವನ ನಡೆಸಬೇಕೆಂದು ಆ ಹಕ್ಕಿ ಪಕ್ಷಿಗಳು ಸೂಚನೆ ನೀಡ್ತಾ ಇದೆ ಅಲ್ವೇ? ಆ ಹೊಂಗಿರಣಗಳ ಹೊಂಬಿಸಿಲಿನ ಚಂದನಗಳು ಈ ಚಂಗುಲಾಭಿಗಳ ಗಲ್ಲದ ಮೇಲೆ ಸೆಡಿ ಮೋಡಿ ನರ್ತನಗೈದು ಸಾರ್ಥಕಪಡಿಸುತ್ತಿದೆ ತನ್ನ ಸಾಂಕ್ಷಿಪ್ತ ಬಾಳನ್ನು. ಆ ತುಂಟಾಟ ಚಕೋರೆ ಪಕ್ಷಿಗಿಂತ ನೀವೇನು ಕಡಿಮೆ ಅಲ್ಲ ಅಂತ ಕೋರಿ ಹೇಳ್ತಾ ಇದೆ ಅಲ್ವಾ? ಹಾಗೆ ಹೇಳುತ್ತಾ ಇದೆಯೇ? ಅಂದರೆ ನಾನು ನನ್ನ ಬಾಳಿನ ಹಾಲು ಜೇನು. ಆಹಾ, ನಿನ್ನಂತ ಬಾಳ ಸಂಗಾತಿಯನ್ನು ಪಡೆದ ನಾನೇ ಧನ್ಯ. ಜನ್ಮ ಜನ್ಮಕ್ಕೂ ನನಗೆ ನಿಮ್ಮ ತೋಳು ಆಸರಿ ಹೊಂದಿರಬೇಕು. ಇರಲಿ ಸುಜಾತ, ಈ ಸುಂದರ ಚಲುಲತೆಗಳಿಂದ ತುಂಬಿದ ಹಕ್ಕಿ ಪಕ್ಷಿಗಳ ಸುಂದರ ಕಾಡಿನಲ್ಲಿ ನನ್ನ ನಿನದೊಂದು ಸುಂದರ ಗಾನ ಆಗಬಹುದೇ? ನಿಶ್ಚಿತಂತೆ ಆಗ್ಲಿ. ನೂರಾರು ಜನ್ಮದ ಗೆಳತಿ, ಸುಂದರ ಸೀಮೆಯ ಒಡತಿ.
ನಾನು ಬರ್ತೀನಿ. ಆಯ್ತು, ಹೋಗಿ ಬಾ. ಮಾನವನ ಪ್ರಯತ್ನಕ್ಕೆ ಮೀರಿ ನಿಂತ ಕಾರ್ಯಗಳೇ ಇಲ್ಲ ಈ ಸಮಾಜದಲ್ಲಿ. ಸಾಹುಕಾರ ಶಿವಣ್ಣನ ಸಂಪತ್ತು ಆತನ ಸ್ವಂತ ದುಡಿಮೆಯಿಂದ ಕೂಡಿದ್ದಲ್ಲ. ಅನ್ಯಾಯದಿಂದ 100ಕ್ಕೆ 10ರಂತೆ ಬಡ್ಡಿ ತಿಂದು ಬಡವರ ಜೀವನ ಹಾಳು ಮಾಡುವವರಷ್ಟು ಜನರಿಲ್ಲ ಈ ಸಮಾಜದಲ್ಲಿ. ಊರ ಹಿರಿಯರಾಗಿ ಸಂಘ ಸಂಸ್ಥೆಗಳ ಅಧ್ಯಕ್ಷರಾಗಿ ಸತ್ಯವನ್ನು ಅಸತ್ಯವೆಂದು ಬೊಗಳಿ ಹೊಲಸು ತಿನ್ನುವ ಹಂದಿಗಳೆಷ್ಟಿಲ್ಲ ಈ ಸಮಾಜದಲ್ಲಿ. ಕೊಲೆಗಡಕರಿಗೆ ಕಲ್ಪವೃಕ್ಷದಂತೆ, ಕಳ್ಳ ವ್ಯಾಪಾರಿಗಳಿಗೆ ಭಾಗ್ಯ ದೇವತೆಯಂತೆ, ಲಂಚ ತಿಂದು ಹೊಟ್ಟೆ ಬಿಡುವ ಪುಣ್ಯ ರಾಜಕಾರಣಿಗಳಷ್ಟಿಲ್ಲ ಈ ಸಮಾಜದಲ್ಲಿ. ಸಮಾಜ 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 ಇದು ಒಂದು ಮೂರ್ಖ ಸಮಾಜ. ಪಾಪಿಯದನ ಪ್ರಾಯಶ್ಚಿತಕ್ಕೆಲ್ಲವೆಂಬಂತೆ ಸಾಹುಕಾರ ಶಿವಣ್ಣನ ಮಗಳು ತುಂಬು ಯೌವನದ ಸುಂದರಿ. ಅವಳೀಗ ನನ್ನ ಸಂಘ ಬಯಸಿ ತನ್ನ ಅಂಗ ಸುಖ ಪಡೆಯಲು ಹಾತೊರೆಯುತ್ತಿದ್ದಾಳೆ. ಹಾಕೊಂಡು ಸಾಹುಕಾರ ಶಿವಣ್ಣನ ಸಕಲ ಆಸ್ತಿ ಸೂರೆಗೈಯುವುದೇ ನನ್ನ ಉದ್ದೇಶ. ಬರುತ್ತಿಹಳಲ್ಲಿ ಆ ಬಡ ಬಸವರಾಜನ ಹೆಂಡತಿ, ತುಂಬು ಯೌವನದ ಸುರಲೋಕ ಸುಂದರಿ. ಬಾಪರು, ಈ ಸಮಯದಲ್ಲಿ ನೀನು ಹೊತ್ತು ನಿಂತ ಈ ಅರಿವೆಗಂಟು ನಿನ್ನ ಬಗಲಿಗೆ ಶೋಭಿಸುವುದಿಲ್ಲ. ಪದಗಿಟ್ಟು ಬಾ ನನ್ನೊಡನೆ. ಬಹುದಿನದಿಂದಲೂ ನಿನ್ನ ನೋಡಬೇಕೆನ್ನುವ ಆಸೆ ಈ ಕಣ್ಗಳಿಗೆ. ಅಂದು ನೀನು 2,000 ರೂಪಾಯಿ ಕೇಳಲು ಬಂದಾಗ, ಯಾಕೆ ಶೇಖರಣ್ಣ, ಮಾತುಗಳೇಕೋ ಇಂದು ಕೆಳಮಟ್ಟದಲ್ಲಿ ಬರ್ತಾ ಇದ್ದಾವಲ್ಲ? ಥು, ಪೋಪಿ, ಸರಿ ಆಚೆ. ಪಾಪಿ, ನಾನು ಪಾಪಿ. ಹಚ್ಚಿ, ನಿನ್ನಂತವರ ಕಣ್ಣಿಗೆ ನಾನು ಪಶು ಪಾಪಿಯಾಗಿ ಕಾಣುವುದು ಸಹಜ. ಏಕೆಂದರೆ ನಿನಗೆ ಪರಪುರುಷರ ನಿಜ ಸುಖಾನಂದವೇ ಗೊತ್ತಿಲ್ಲ. ಅಂದ ಮೇಲೆ ನೀನು ನನ್ನ ಅಲ್ಲಗೈಯುವುದೇನು ದೊಡ್ಡ ಮಾತಲ್ಲ. ಪಾಪಾರು, ನನ್ನ ಸರಿ ಹಕ್ಕೆವಾ? ನೀನು ನನ್ನ ಒಡ ಹುಟ್ಟಿದ ಅಣ್ಣ ಅಂತ ತಿಳಿದುಕೊಂಡು ಅಕ್ಕರೆಯಿಂದ ಅಂಗಲ ಹಚ್ಚಿ ಬೇಡಿಕೊಳ್ಳುವೆ. ಅಬರಿಯಾದ ನನ್ನನ್ನ ಅಡ್ಡಹಿಸಿದರು ಅಣ್ಣಯ್ಯ. ಅಣ್ಣ, ನಾನಿವಳ ಒಡ ಹುಟ್ಟಿದ ಅಣ್ಣ. ಕಾಮ ತೃಪ್ತಿ ಹೊಂದಬೇಕಾದ ಹೆಣ್ಣು ಎದುರಾದಾಗ ಹಾಗೆ ಬಿಡಲು ನಾನೇನು ಮಂದಮತಿಯಲ್ಲ. ರತಿ ಸುಖ ಹೊಂದಬೇಕಾದ ಹೆಣ್ಣು ಎದುರಾದಾಗ ಈ ನನ್ನಂತ ತರುಣರು ಹಾಗೆ ಬಿಡುವರೇನು ಪಾರ್ವತಿ? ಪಾಪಿ ನನ್ನ ಮಗನೇ, ಪಾಪ ಪುಣ್ಯದ ಪರಿಜ್ಞಾನ ಎಷ್ಟು ಇಲ್ವಲ್ಲೋ ನಿನ್ನಲ್ಲಿ. ಮದುವೆಯಾದ ನನ್ನ ಹೆಣ್ಣಿನ ಮೇಲೆ ಕಾಮ ದೃಷ್ಟಿಯನ್ನೇ ಬೀರಿ ಕಂಡಲ್ಲಿ ಕಾಮದಾಟಕ ಇರುವ ನಿನ್ನಂತ ಬಂಡ ಗಂಡಸರ ಬಾಯಿ ಮಾತಿಗೆ ಒಲಿದು ನಿನ್ನ ಬಲೆಗೆ ಬೀಳುವ ಹೆಣ್ಣೆ ನಾನಲ್ಲ. ಈ ನನ್ನ ದೇಹ ನನ್ನ ಗಂಡ ಬಸವರಾಜನ ಪಾದ ಪೂಜೆಗಾಗಿ
ಬಸವರಾಜ, ಆ ಬಸವರಾಜನ ಹೆಂಡತಿ. ತಿನ್ನಲಿಕ್ಕೂ ಗತಿ ಇಲ್ಲದ ನೀನು ಪಾತಿವ್ರತೆಯ ಪತನ ಮಾಡುತ್ತಿರುವೆಯಲ್ಲ, ಅದು ಆಧಾರದಿಂದ ಪಾರ್ವತಿ. ನನ್ನ ಪವಿತ್ರ ಆತ್ಮದಿಂದ, ನನ್ನ ತಂದೆ ತಾಯಿ ನೀಡಿರುವ ದಿವ್ಯ ಸಂದೇಶದಿಂದ ನನ್ನ ಮನಸ್ಸು ನಿರ್ಮಲವಾಗಿದೆ, ನನ್ನ ದೇಹ ಪವಿತ್ರವಾಗಿದೆ. ಅಣ್ಣ, ನೀನು ನನ್ನನ್ನ ತಂಗಿ ಅಂತ ತಿಳ್ಕೊಂಡು ಬಿಟ್ಬಿಡಲ್ಲ. ಈ ದೇಹ ನನ್ನ ಗಂಡನಿಗಾಗಿ ಮೀಸಲಾಗಿದೆ. ಈ ಗಂಡ ನೋಡು ಪಾರ್ವತಿ, ನಿನ್ನ ಗಂಡನಿಗೆ ಮೀಸಲಾಗಿಟ್ಟಿದ ಈ ನಿನ್ನ ಸುಂದರ ಕಾಯದ ಎದೆಯನ್ನು ನಾನುಂಡು ತೃಪ್ತಿ ಪಟ್ಟರೆ ತಪ್ಪೇನು ಪಾರ್ವತಿ, ತಪ್ಪೇನು? ಮುಚ್ಚೋ ಬಾಯಿ ಮರ್ಕಟ, ನೀನು ಮನುಷ್ಯ ಅಲ್ಲ ಕಣೋ, ರಾಕ್ಷಸ ನೀನು. ಅಣ್ಣ ಅಂತ ಅಂಗಲಚ್ಚಿ ಬೇಡಿಕೊಂಡ್ರು ನಿನ್ನಲ್ಲಿ ಎಷ್ಟೊಂದು ದುರ್ವಿಚಾರವೇ. ಅಚ್ಚೆ ದುರವಿಚಾರ, ನನ್ನದು ದುರವಿಚಾರ. ನೋಡ, ಈ ಪ್ರಪಂಚದಲ್ಲಿ ಯಾವುದು ದುರಾಚಾರ, ಯಾವುದು ಸದಾಚಾರ? ಈ ಕಲಿಯುಗದಲ್ಲಿ ಸ್ವಂತ ಹೆಂಡತಿಯನ್ನೇ ಹಣಕ್ಕಾಗಿ ಇನ್ನೊಬ್ಬರಿಗೆ ನೀಡಿ ಹೆಂಡತಿ ತನ್ನ ಹಣದಿಂದ ಸಂಸಾರ ಸಾಗಿಸುವರೆಷ್ಟು ಜನರಿಲ್ಲ. ಅಂದ ಮೇಲೆ ನೀನಾರು? ಬಾ ಪಾರ್ವತಿ, ನನ್ನ ಸನಿಹಕ್ಕೆ ಬಾ. ಕಾಮಕ್ಕೆ ಕಣ್ಣಿಲ್ಲ, ಸುಮ್ಮನೆ ಕಿರುಚಬೇಡ. ಬಾ ಪಾರ್ವತಿ, ನನ್ನ ಸನಿಹಕ್ಕೆ ಬಾ. ಮಾನ ಅಭಿಮಾನದ ಅರಿವಿರದ ಸ್ವಾನ ಕಣೋ ನೀನು. ಹಿಂದಕ್ಕೆ ಸರ್ದು ನಿಲ್ಲು. ಹೋಗು ಹೋಗು ಸೊಕ್ಕಿನ ಹೆಣ್ಣೆ, ನಿನ್ನನ್ನು ದಕ್ಕಿಸಿಕೊಳ್ಳದೆ ನಾನೆಂದಿಗೂ ಬಿಡಲಾರೆ. ನನ್ನ ಕಪಾಳಕ್ಕೆ ಕೈ ನೀಡಿದ ಪ್ರತಿಕಾರವಾಗಿ ನಿನ್ನ ಕೈಗೆ ಕೊಡುವೆ ತಿರುಪೆಯ ಬಟ್ಟಲ. ಮತ್ತೆ ಭೇಟಿಯಾಗುವೆ ನಿನಗೊಂದು ಸಲ, ಆಮೇಲೆ ತೀರಿಸುವೆ ನನ್ನ ಮನಸ್ಸಿನ ಛಲ.